ಹಲೋ ಫ್ರೆಂಡ್ಸ್, ನಾನು ಇವತ್ತಿನ ಈ ವಿಡಿಯೋದಲ್ಲಿ ಕೆಮ್ಮಿಗೆ ಒಂದು ಒಳ್ಳೆ ಹೋಮ್ ರೆಮಿಡಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನೋಡ್ಬೋದು, ಇಲ್ಲಿ ನಾನು ಒಂದು 15 ಲವಂಗನ ತಗೊಂಡಿದ್ದೀನಿ, ಒಂದು 6 ಮೆಣಸು ಮತ್ತು 2 ಏಲಕ್ಕಿನ ತಗೊಂಡು ಚೆನ್ನಾಗಿ ಹುರ್ಕೋಬೇಕು. ಚೆನ್ನಾಗಿ ಹುರಿದು ಪೌಡರ್ ಮಾಡ್ಕೋಬೇಕು. ಚೆನ್ನಾಗಿ ಪೌಡರ್ ಮಾಡಿಕೊಂಡು ನೋಡ್ಬೋದು, ಸ್ವಲ್ಪನೇ ಪೌಡರ್ನ ತಗೊಂಡು ಅದರಲ್ಲಿ ಸ್ವಲ್ಪ ಜೇನುತುಪ್ಪನ ಹಾಕಿ ಚೆನ್ನಾಗಿ ತೇಯ್ದು ಬಿಟ್ಟು, ಮಕ್ಕಳಿಂದ ದೊಡ್ಡೋರವರೆಗೂ ಯಾರು ಬೇಕಾದರೂ ತಗೊಬೋದು. ಅದೇ ಮಕ್ಕಳಿಗೆ ಸ್ವಲ್ಪ ಕ್ವಾಂಟಿಟಿ ಕಡಿಮೆ ಇರಬೇಕು ಅಷ್ಟೇ. ಇದು ನನ್ನ ಮಗನಿಗೆ ಕೊಡ್ತಾಯಿದ್ದೀನಿ. ನೋಡ್ಬೋದು, ಕಫ ಜಾಸ್ತಿ ಕಟ್ಟಿದೆ ಅಂದರೆ ಒಂದು ಒಳ್ಳೆಯ ಹೋಮ್ ರೆಮಿಡಿ ಇದು. ಬೇಗನೆ ಕ್ಯೂರ್ ಆಗುತ್ತೆ. ಇದರಿಂದ ಬೆಳಗ್ಗೆ ಮತ್ತು ನೈಟು ಕೊಟ್ಟರೆ ದಿನದಲ್ಲಿ 2 ಟೈಮ್ ಕೊಟ್ಟರೆ ಬೇಗನೆ ಕ್ಯೂರ್ ಆಗುತ್ತೆ. ನೋಡ್ಬೋದು.